ನೋಡಿ ಇವತ್ತೊಂದು ನಾಟಿ ಕೋಳಿಯ ರೆಸಿಪಿ ಮಾಡುವ ಅಂದ್ರೆ ಒಂದು ಫೈಟಿಂಗ್ ಗೆ ತಗೊಂಡು ಹೋಗ್ತಾರೆ ನೋಡಿ ಇಂತ ಹುಂಜವಣ್ಣ ಅದರದೊಂದು ರೆಸಿಪಿ ಮಾಡುವ ಇವತ್ತು ಅಂದ್ರೆ ಫೈಟಿಂಗ್ ಗೆ ತಗೊಳ್ಳುವ ಕೋಳಿದು ನಾವು ಅದನ್ನು ಮಾಂಸ ತಂದೇವೆ ಚಿಕನ್ ಫಾರ್ಮಲ್ ಸಿಗ್ತಾ ಇಲ್ಲ ಅಲ್ಲಿಂದ ನಾವು ತಂದೇವೆ ಇದೇ ನೋಡಿ ನಾಟಿ ಕೋಳಿ ಅಂತ ಹೇಳಿದ್ರೆ ಇದೆ ನೋಡಿ ಹುಂಜದ್ದು ನಾವು ಸಹ ಮಾಂಸ ಅಂದದ್ದು ಹುಂಜದ್ದು ಇದನ್ನು ಕೂಡ ಫೈಟಿಂಗ್ ಗೆ ತಗೊಂಡು ಹೋಗ್ತಾರೆ ಇದನ್ನು ಮಾತ್ರ ನಾವು ಕೊಡುವುದಿಲ್ಲ ಇದನ್ನು ಮಾತ್ರ ಸಾಕುವುದು ಮನೆಯಲ್ಲಿ ಇದು ಒಂದೇ ಇರೋದು ಅದಕ್ಕೆ ಬೇರೆನೆ ಮಾಂಸ ನಾವು ತಂದೇವೆ ನಾಟಿ ಕೋಳಿದ್ದು ಅಂದ್ರೆ ಹುಂಜದ್ದು ನೋಡಿ ಇದೇ ನೋಡಿ ನಮ್ದು ಹುಂಜ इजी उंट तुम्बा भार उंटे रीति नाटी कोल नाम मांसदल मात्र नमु साकली कोली नोट भारी के जी आगब अस्ट भार उंट नोड़े नो चिकन के जी उंट सरी क्लीन चंदी तुंद ना तुंडी अंदु अल तुंडी को दुड तुंडुट नोड़ रीति पीस उंट नो चिख चिख पीस स्किन नोड़ दप उंट ನೋಡಿ ಕೆಜಿ ಚಿಕನ್ ಉಂಟು ಎರಡು ಹಸಿಮೆಣಸು ಬೇಕು ಇದು ಚಂದ ಫ್ರೆಶ್ ಆದ ಹಸಿಮೆಣಸು ಉಂಟು ನೋಡಿ ಎಷ್ಟು ಚಂದ ಉಂಟು ನೋಡಿ ಹಸಿಮೆಣಸು ಇದು ನಮ್ಮ ಮನೆಯಲ್ಲಿ ಅದಾದರೆ ಫ್ರೆಶ್ ಆಗಿರ್ತದೆ ನೋಡಿ ಇದು ಎರಡು ಮೆಣಸು ನನಗೆ ಈಗ ಪದಾರ್ಥ ಮಾಡಲಿಕ್ಕೆ ನೋಡಿ ಇದು ಒಣಗಿದೆ ನೋಡಿ ಈ ಮೆಣಸು ಹಣ್ಣಾಗಿದೆ ಇದು ಹಣ್ಣಾದ ಮೆಣಸು ಇದನ್ನು ಒಣಗಿಸಿ ಪದಾರ್ಥ ಮಾಡಲಿಕ್ಕೆ ಆಗ್ತದೆ ನೋಡಿ ಇದೇ ಮೆಣಸು ಒಣಗಿ ಆದಮೇಲೆ ಈ ರೀತಿ ಆಗ್ತದೆ ನೋಡಿ ಇದು ನಾವು ಮಾರ್ಕೆಟಿಂದ ತಂದದ್ದು ಇದೇ ಮೆಣಸನ್ನು ಬೀಜ ಹಾಕಿದ್ದು ಬೀಜ ಹಾಕಿ ಈ ಮೆಣಸು ಆದ ನೋಡಿ ಇದು ಚಿಕ್ಕ ಒಂದು ಪೀಸ್ ಶುಂಠಿ ಬೇಕು ಇರುವೆ ಕೂಡ ಉಂಟು ಇಲ್ಲಿ ಎಷ್ಟು ಬೇಕು ಅಷ್ಟು ತೆಗೆಯೋದು ಜಾಸ್ತಿ ತೆಗೆದ್ರೆ ಹಾಳಾಗ್ತದೆ ಅಲ್ಲ ಅದಕ್ಕೆ ಇಷ್ಟು ಸಾಕು ನೋಡಿ ಇದನ್ನು ಚಂದ ಮೇಲೆ ತೊಳೆದು ತರುವ ಇದರಲ್ಲಿ ಎರಡು ಟೊಮೆಟೊ ಉಂಟು ಮೂರು ಈರುಳ್ಳಿ ಎರಡು ಹಸಿಮೆಣಸು ಮತ್ತೆ ನಾಲ್ಕು ಸ್ವಲ್ಪ ಬೆಳ್ಳುಳ್ಳಿ ನೋಡಿ ಬೆಳ್ಳುಳ್ಳಿ ಸ್ವಲ್ಪ ದೊಡ್ಡದುಂಟು ನಾಲ್ಕು ಮತ್ತೆ ಶುಂಠಿ ನೋಡಿ ಈಗ ತೆಗೆದದ್ದು ಇದನ್ನೆಲ್ಲ ಈಗ ತೊಗೆದು ತಂದೇನೆ ಇದನ್ನು ಬೆಳ್ಳುಳ್ಳಿಯನ್ನು ಮಾತ್ರ ತೊಳೆಯಿಲ್ಲ ಇದನ್ನು ಮಾತ್ರ ಸಿಪ್ಪೆ ತೆಗೆದು ಹಾಕುದಲ್ಲ ಹಾಗೆ ಮೊದಲು ಚಿಕನ್ ಬೇಯಲಿಕ್ಕೆ ಇಡುವ ಒಂದು ನಾಲ್ಕು ದೊಡ್ಡ ಚಮಚ ಆಗುವಷ್ಟು ತೆಂಗಿನೆಣ್ಣೆ ಹಾಕುವ ಮತ್ತೆ ನಿಮಗೆ ಬೇಕಿದ್ರೆ ತುಪ್ಪ ಕೂಡ ಹಾಕ್ಬೋದು ಮೊದಲಿಗೆ ಈರುಳ್ಳಿ ಚಂದ ಮಾಡಿ ಫ್ರೈ ಮಾಡ್ಲಿಕ್ಕೆ ಉಂಟು ಮೂರು ಈರುಳ್ಳಿ ಚಿಕ್ಕ ತಕೊಂಡದ್ದು ನಾನು ನಿಮಗೆ ಎರಡು ಈರುಳ್ಳಿ ಕೂಡ ಹಾಕ್ಬೋದು ಮೀಡಿಯಂ ಸೈಜಿದ್ದು ಈರುಳ್ಳಿ ಚಂದ ಮಾಡಿ ಫ್ರೈ ಮಾಡುವ ಅಂದರೆ ಒಂದು ಸ್ವಲ್ಪ ಕಲರ್ ಬರಬೇಕು ಚಂದ ಮಾಡಿ ಫ್ರೈ ಆಯ್ತು ನೋಡಿ ಸಾಕಿದ್ದು ಫ್ರೈ ಆದದ್ದು ನೋಡಿ ಇಷ್ಟು ಫ್ರೈ ಆಯ್ತು ನೋಡಿ ಚಕ್ಕೆ ಒಂದು ಪೀಸ್ ಏಲಕ್ಕಿ ಒಂದು ಮುಗ್ಗು ನೋಡಿ ಲವಂಗ ಹಾಕು ಇದನ್ನು ಹಾಕುವ ತುಂಡು ಮಾಡಿದ ಟೊಮೆಟೊ ಇದನ್ನೆಲ್ಲ ಹಾಕುವ ಆಗ ತುಂಡು ಮಾಡ್ತೇನೆ ಅದನ್ನೆಲ್ಲ ಹಾಕ್ತೇನೆ ಟೊಮೆಟೊ ಎಲ್ಲ ಸ್ವಲ್ಪ ಫ್ರೈ ಆದ್ಮೇಲೆ ಈ ಚಿಕನ್ ಅನ್ನು ಹಾಕುವ ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಕೂಡ ಈಗಲೇ ಹಾಕುವ ಈಗ ಹಾಕಿದ್ರೆ ಚಂದ ಮಾಡಿ ಇದು ಪೀಸ್ ಉಂಟು ಅದಕ್ಕೆ ಎಲ್ಕೊಳ್ತದೆ ಉಪ್ಪು ಎಲ್ಲ ಅರಕ್ಷಿ ನೋಡಿ ಒಂದು ಅರ್ಧ ಚಮಚ ಆಗುವಷ್ಟು ಹಾಕುವ ಈಗ ನೀರು ಹಾಕುವ ನೀರು ಸ್ವಲ್ಪ ಜಾಸ್ತಿ ಹಾಕಬೇಕು ಯಾಕೆಂದರೆ ತುಂಬ ಟೈಮ್ ತಗೊಳ್ತದೆ ಬೇಯಲಿಕ್ಕೆ ಇದು ನಾಟಿ ಕೋಳಿ ಎಲ್ಲ ಹಾಗೆ ಈ ಚಿಕನ್ ಉಂಟಲ್ಲ ಎರಡು ಗಂಟೆ ಬೇಯಬೇಕು ಬೇಗ ಬೇಯುವುದೇ ಇಲ್ಲ ಮತ್ತೆ ಇಲ್ಲಿ ಮಧ್ಯದಲ್ಲಿ ನೀರು ಕಡಿಮೆ ಆದರೆ ವಾಪಸ್ ಹಾಕಿದರೆ ಆಯಿತು
ಹಾಗೆ ಬಿಟ್ಟು ಹೋಗುದಲ್ಲ ಸ್ವಲ್ಪ ಇಡೆಯಲ್ಲಿ ನೋಡಬೇಕು ಈಗ ಮುಚ್ಚಿಡುವ ಒಂದು 2 ಗಂಟೆ ಬೇಯಲಿ ಮತ್ತೆ ಕುಕ್ಕರ್ ಅಲ್ಲದ್ರೆ ಬೇಗ ಬೇಯತದೆ ನೋಡಿ ಚಿಕನ್ 2 ಗಂಟೆ ಬೆಂದಿದೆ ನೋಡಿ ಚಂದ ಮಾಡಿ ಬೆಂದಿದೆ ಮತ್ತೆ ಕುಕ್ಕರ್ ಅಲ್ಲದ್ರೆ ಬೇಗ ಬೇಯತದೆ ಇಷ್ಟು ನೀರು ಕೂಡ ಬೇಕಂತ ಇಲ್ಲ ಸ್ವಲ್ಪ ನೀರು ಹಾಕಿದ್ರೆ ಸಾಕಾಗ್ತದೆ ನೋಡಿ ಎಷ್ಟು ಚಂದ ಬೆಂದಿದೆ ನೋಡಿ ಮತ್ತೆ ಇದದು ನೀರು ನೋಡಿ ವಾಪಸ್ ನೀರು ಹಾಕಲಿಲ್ಲ ನಾನು ಕಡಿಮೆ ಉರಿಯಲ್ಲಿ ಇಟ್ಟು ಬೇಯಿಸಿದೆ 2 ಗಂಟೆ ನೋಡಿ ಇದಕ್ಕೆ ಈಗ ಎ ಟು ಝಡ್ ಮಸಾಲಾ ಹಾಕುವ ಮತ್ತೆ ನಾನು ಪುಳಿ ಮುಂಚಿ ಮಾಡೋದು ಪೌಡರ್ ಹಾಕಿ ಸುಲಭದಲ್ಲಿ ಮಾಡೋದು ನಾನು ನಿಮಗೆ ಎ ಟು ಝಡ್ ಮಸಾಲಾ ಇಲ್ಲ ಇದ್ರೆ ಬೇರೆ ಮಸಾಲಾ ಕೂಡ ಹಾಕಿ ಮಾಡಬಹುದು ಪುಳಿ ಮುಂಚಿಯನ್ನು ಒಂದು 4 ಚಮಚ ಚಿಕ್ಕ ಚಮಚದಲ್ಲಿ 4 ಚಮಚ ಆಗುವಷ್ಟು ಹಾಕಿದ್ದೇನೆ ಮಸಾಲಾ ಮಸಾಲಾ ಸ್ವಲ್ಪ ಜಾಸ್ತಿ ಕೂಡ ಹಾಕಬಹುದು ಕಡಿಮೆ ಆದ್ರೆ ಹಾಕಿದ್ರೆ ಆಯ್ತು ನೋಡಿ ಇದಕ್ಕೆ ಬೇಕಿದ್ರೆ ಸ್ವಲ್ಪ ಹುಣಸೆ ಹುಳಿಯನ್ನು ಕೂಡ ಹಾಕಬಹುದು ನಾನು ಹಾಕಲಿಲ್ಲ ಯಾಕೆಂದ್ರೆ ಅದರಲ್ಲಿ 2 ಟೊಮೆಟೊ ಉಂಟಲ್ಲ ಹಾಗೆ ಸ್ವಲ್ಪ ಕಡಿಮೆ ಆದ್ರೆ ವಾಪಸ್ ಹಾಕುವ ಅದಕ್ಕೆ 4 ಚಮಚ ಮಾತ್ರ ಎಟ್ರು ಝಡ್ ಮಸಾಲಾ ಹಾಕಿದ್ದು ಮತ್ತೆ ಜಾಸ್ತಿ ಬೇಕಿದ್ರೆ ಹಾಕಬಹುದು ನೋಡಿ ನೀರೆಲ್ಲ ಡ್ರೈ ಆಗಿದೆ ನೋಡಿ ಸ್ವಲ್ಪ ನೀರು ಹಾಕ್ತೇನೆ ಜಾಸ್ತಿ ಬೇಡ ಒಂದು 1/2 ಗ್ಲಾಸ್ ಆಗುವಷ್ಟು ನೀರು ಹಾಕುವ ನೋಡಿ ನಿಮಗೆ ಚಿಕನ್ ಸುಕ್ಕ ಬೇಕಿದ್ರೆ ಸ್ವಲ್ಪ ತೆಂಗಿನಕಾಯಿ ತುರಿದು ಫ್ರೈ ಮಾಡಿ ಹಾಕಿದ್ರೆ ಆಯ್ತು ಗ್ರೇವಿ ಬೇಕಿದ್ರೆ ನಿಮಗೆ ತೆಂಗಿನಕಾಯಿ ತುರಿದು ಹಾಲು ತೆಗೆದು ಹಾಕಿದ್ರೆ ಆಯ್ತು ಇದಕ್ಕೆ ಸ್ವಲ್ಪ ಗ್ರೇವಿ ಆಗ್ತದೆ ಎಟು ಝಡ್ ಮಸಾಲಾ ಇಲ್ಲದ್ರೆ ಬೇರೆ ಮಸಾಲಾ ಕೂಡ ಹಾಕಿ ಪುಳಿ ಮುಚ್ಚಿ ಮಾಡಬಹುದು ಒಂದು 2 ನಿಮಿಷ ಕುದಿ ಬರಲಿ 2 ನಿಮಿಷ ತೆಗಿವ ಈಗ ಪುಳಿ ಮುಚ್ಚಿ ರೆಡಿ ಆಯ್ತು ನೋಡಿ ಸುಲಭದಲ್ಲಿ ನೋಡಿ ಚಿಕನ್ ಪುಳಿ ಮುಚ್ಚಿ ರೆಡಿ ಆಯ್ತು ನೋಡಿ ಸುಲಭದಲ್ಲಿ ಹುಡಿ ಹಾಕಿ ಮಾಡಿದ್ದು ನೋಡಿ ಚಿಕನ್ ಪುಳಿ ಮುಚ್ಚಿ ನಿಮಗೆ ಯಾವುದು ರೊಟ್ಟಿ ಕೂಡ ತಿನ್ನಬಹುದು ಅಂದ್ರೆ ಇಡ್ಲಿ ದೋಸೆ ಚಪಾತಿ ಇದು ನಾವು ಶಾವಿಗೆ ತಕೊಂಡದ್ದು ನೋಡಿ ನಾನು ಶಾವಿಗೆ ತಕೊಂಡದ್ದು ನಿಮಗೆ ದೋಸೆ ಚಪಾತಿ ಇಡ್ಲಿ ಯಾವುದಲ್ಲಿ ಕೂಡ ಇದು ತಿನ್ನಲಿಕ್ಕೆ ಆಗ್ತದೆ ಪುಳಿ ಮುಚ್ಚಿ ಮತ್ತೆ ಅನ್ನಕ್ಕೆ ಕೂಡ ಚಂದ ಆಗ್ತದೆ ತಿನ್ನಲಿಕ್ಕೆ ನೋಡಿ ನಾಟಿ ಕೋಳಿ ಚಿಕನ್ ಪುಳಿ ಮುಂಚಿಯಲ್ಲ ಬಾಯಿ ಟೇಸ್ಟ್ ಆಗಿ ಉಂಟು ಮತ್ತೆ ನಿಮ್ಗೆ ಇದೇ ಕೋಳಿ ಆಗ್ಬೇಕಂತಿಲ್ಲ ಬಾಯ್ಲರ್ ಬರ್ತದೆ ಟೈಸಾನ್ ಬರ್ತದೆ ಅದರಲ್ಲಿ ಕೂಡ ಇದೇ ರೀತಿ ಪುಳಿ ಮುಂಚಿ ನಿಮ್ಗೆ ಮಾಡಬಹುದು ಇದು ಮಾತ್ರ ಪುಳಿ ಮುಂಚಿ ಬಾರಿ ರುಚಿಯಾಗಿ ಉಂಟು ಅಂದ್ರೆ ನಾಟಿ ಕೋಳಿ ಎಲ್ಲ ಹಾಗೆ ಮತ್ತೆ ಇದೇ ರೀತಿಯಲ್ಲಿ ಅದು ಕೋಳಿ ಸಿಕ್ಕಿದೆ ನಿಮ್ಗೆ ನೀವು ಸಬ್ಮಿಟ್ ಮಾಡಿ ನೋಡಿ Thank you.